ಗೋಕಾಕದ ಮಹಾಲಿಂಗೇಶ್ವರ ನಗರದ ವೀರಯೋಧ ಈರಣ್ಣ ಬಸವರಾಜ್ ಅವರು ಭಾರತೀಯ ಸೈನ್ಯದಲ್ಲಿ ಸುಮಾರು 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಮರಳಿ ಸೇವೆ ಸಲ್ಲಿಸಲು ಹೋಗುವ ಮಾರ್ಗ ಮಧ್ಯದಲ್ಲೇ ಹೃದಯಾಘಾತದಿಂದ ಮರಣ ಹೊಂದಿದ್ದಾರೆ. ವೀರ ಯೋಧನ ಪಾರ್ಥಿವ ಶರೀರ ಮಹಾಲಿಂಗೇಶ್ವರ ನಗರದಲ್ಲಿ ಹಿರೋ ಅವರ ಮನೆಯಿಂದ ಸ್ಮಶಾನದವರೆಗೂ ಕೂಡ ಮೆರವಣಿಗೆ ಮೂಲಕ ಹೊಯ್ದು ಅಂತಿಮ ಸಂಸ್ಕಾರಕ್ಕೆ ಹಣೆ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಪ್ರಕಾಶ್ ಉಳಪ್ಪಗೋಳ, ಕಾರ್ಮಿಕ ಮುಖಂಡರು ಅಂಬೇರಾವ್ ಪಾಟೀಲ್ ಹಾಗೆ DYSP DT ಪ್ರಭು ಸೇರಿದಂತೆ ಹಲವರು ಅಂತಿಮ ದರ್ಶನವನ್ನು ಪಡೆದುಕೊಂಡರು.